ತಮಕು ಒಂದು ಸ್ಟ್ರೆಂತ್ ಇರ್ತದೆ. ದಟ್ ಇಸ್ ಕಾಲ್ಡ್ ಸೆಲ್ಫ್ ರಿಯಲೈಸೇಷನ್. ಆತ್ಮ ವಿಕಾಸ ಏನು ಮಹಾತ್ಮ ಗಾಂಧಿಯವರು ನಾರಾಯಣ ಗುರು ಅವ್ರಿಗೆ ಹೇಳಿದ್ದಾರೆ, ನಿಮ್ಮ ಇನ್ನರ್ ಸ್ಟ್ರೆಂತ್. ಆ ಇನ್ನರ್ ಸ್ಟ್ರೆಂತ್ ತಾವು ಮಾತ್ರ ಹುಡುಕ್ಲಿಕ್ಕೆ ಆಗ್ತದೆ, ಬೇರೆ ಯಾರು ಬಂದು ಹುಡುಕ್ಲಿಕ್ಕೆ ಆಗಲ್ಲ. ಎಜುಕೇಷನ್ ಎಷ್ಟು ಓದಿದಿರಲ್ಲಿ ಪ್ರಯೋಜನ ಇಲ್ಲ, ಪ್ರೊವೈಡೆಡ್ ತಾವು ಸೆಲ್ಫ್ ರಿಯಲೈಸೇಷನ್ ಇಂಟರ್ನಲಿ ಅದ್ರ ಬಗ್ಗೆ ಥಿಂಕ್ ಮಾಡಿಲ್ಲ. ನಾ ಜನ ಬಂದು 3 ಡಿಗ್ರಿ ಮಾಡ್ತಾರೆ, ಮಾಡಿಬಿಟ್ಟು ಜೈಲಿಗೆ ಹೋಗ್ತಾರೆ. ಯಾಕೆನ್ನ ಫಿನಾನ್ಷಿಯಲ್ ಫ್ರಾಡ್, ಹಾವಣ್ಣಲ್ಲಿ ಹೋಗ್ತಾರೆ ಜೈಲಿಗೆ ಹೋಗ್ತಾರೆ. 5 ಡಿಗ್ರಿ ಮಾಡಿ ಪೊಲಿಟಿಷಿಯನ್ ಆಗ್ತಾರೆ, ಜೈಲಿಗೆ ಹೋಗ್ತಾರೆ. ದೊಡ್ಡ ಕಂಪನಿ ರನ್ ಮಾಡ್ತಾರೆ, ಜೈಲಿಗೆ ಹೋಗ್ತಾರೆ. ಸೊ ಎಜುಕೇಷನ್ ಕೊಟ್ಟಿದೋಮ್ನ ತಾವು ಒಳ್ಳೆ ಮನುಷ್ಯ ಆಗ್ತಿರೆ ಖಂಡಿತವಾಗಿ ಲಿಂಕ್ ಏನೂ ಇಲ್ಲ. ಬಟ್ ಎಜುಕೇಷನ್ ಯಾಕೆ ತಮ್ಮ ಕೊಡುವುದು? ಎಜುಕೇಷನ್ ಮುಖಾಂತರ ತಮ್ಮ ಒಳಗಡೆ ಇರುವ ಇನ್ನರ್ ಸ್ಟ್ರೆಂತ್ ತಾವು ಕಂಡುಹಿಡಿಬೇಕು. ಆ ಇನ್ನರ್ ಸ್ಟ್ರೆಂತ್ನಲ್ಲಿ ಮಾತ್ರ ತಾವು ಸಾಧನೆ ಮಾಡಲಿಕ್ಕೆ ದೇವರು ತಮಕು ಈ ಭೂಮಿಯಲ್ಲಿ ಒಂದು ಅವಕಾಶ ಕೊಟ್ಟಿದ್ದಾರೆ, ಬೇರೆ ಏನು ಕೊಟ್ಟಿಲ್ಲ. 127 ಕೋಟಿ ಜನ ಬರುವಾಗಲೇ ಜೆನೆಟಿಕ್ಲಿ ನಮ್ಮ DNAದಲ್ಲಿ ಒಂದು ಪ್ರೋಗ್ರಾಮ್ ಮಾಡಿ ನಾವಿಲ್ಲಿ ಬಂದಿದ್ದೀವಿ. ನೀವು ಯಾವ ಫೀಲ್ಡ್ನಲ್ಲಿ ಸಾಧನೆ ಮಾಡಬೇಕು, ಅದಕ್ಕೆ 20 ವರ್ಷ ಎಜುಕೇಷನ್ ನಮಗೆ ಸಿಗ್ತಾ ಇದೆ, ಆ ಫೀಲ್ಡ್ ತಾವು ಹುಡುಕಿನು. ಬಟ್ ನಾವು ಎಜುಕೇಷನ್ ಪರ್ಪಸ್ಸೇ ಬಂದು ಬೇರೆ ಥರ ಯೂಸ್ ಮಾಡ್ತಾ ಇದ್ದೀವಿ. ಒಂದು ಕೆಲಸ ಸಿಕ್ಕಲಿಕ್ಕೆ ಬೆಂಗಳೂರದಲ್ಲಿ ಒಂದು ದೊಡ್ಡ ಒಂದು ಇನ್ಫೋಸಿಸೋ TCS ಕಂಪನಿದಲ್ಲಿ ಬೆಳಗ್ಗೆ 8 ಗಂಟೆಗೆ ಹೋಗಿ ಲ್ಯಾಪ್ಟಾಪ್ ತೊಗೊಂಡು ಒಳಗಡೆ ಕೂತ್ಕೊಂಡು ನೈಟ್ 11 ಗಂಟೆಗೆ ಔಟ್ಸೈಡ್ ಬರಲಿಕ್ಕೆ, ಒಂದು ಫ್ಲ್ಯಾಟ್ ತೊಗೊಂಡು EMI ಪೇ ಮಾಡಲಿಕ್ಕೆ, ಒಳ್ಳೆ ಎಜುಕೇಷನ್ ಸಿಕ್ಕಿದ ಮೇಲೆ ಒಳ್ಳೆ ಫ್ಯಾಮಿಲಿದಲ್ಲಿ ಮದುವೆ ಮಾಡಲಿಕ್ಕೆ, ಒಳ್ಳೆ ಎಜುಕೇಷನ್ ಸಿಕ್ಕಿದ ಮೇಲೆ ನಮ್ಮ ಮದುವೆ ಕಾರ್ಡ್ನಲ್ಲಿ 3 ಡಿಗ್ರಿ ಹಾಕ್ಕೊಳ್ಳಿಕ್ಕೆ, ಊರಿನಲ್ಲಿ ಎಲ್ಲರಲ್ಲಿ ಹೋಗಿ ನನ್ನ ಮಗ ದೊಡ್ಡವೇ ಮಗಳು ದೊಡ್ಡವರು ಈ ಥರ ಒಂದು ದೊಡ್ಡ ಕಾಲೇಜಿನಲ್ಲಿ ಓದ್ತಾ ಇದ್ದಾರೆ ಅಂತ ಹೇಳಿಕೊಳ್ಳಿಕ್ಕೆ. ಸೊ ಎಜುಕೇಷನ್ ಇದೇ ನಾವು ಅರ್ಥ ಮಾಡಿಕೊಳ್ತಾ ಇಲ್ಲ. ಅದಕ್ಕೆ ನಾರಾಯಣ ಗುರು ಅವರು ಏನು ಓದಿದ್ದಾರೆ? ಏನು ಓದಿಲ್ಲ. ಮಹಾತ್ಮ ಗಾಂಧಿ ಅವರು ಯಾವ ಒಂದು ಜಾಬ್ನಲ್ಲಿ ಕೂತ್ಕೊಂಡಿದ್ದಾರೆ? ಎಲ್ಲಿ ಇಲ್ಲ. ಅವರು ಲಾಯರ್. ಅವರು ಒಂದೇ ಸಾರಿ ಬೆಳಗಾಂನಲ್ಲಿ ಕಾಂಗ್ರೆಸ್ನಲ್ಲಿ 1 ವರ್ಷ ಅಧ್ಯಕ್ಷ ಸ್ಥಾನ ತಗೊಂಡಿದ್ದಾರೆ ಅಷ್ಟೇ, ಬೇರೆ ಏನು ತಗೊಂಡಿಲ್ಲ ಅವರು. ಬಟ್ 35 ವರ್ಷ ಸಾಮಾನ್ಯ ಮನುಷ್ಯರಾಗಿ ಸತ್ಯಕ್ಕೋಸ್ಕರ ಕೆಲಸ ಮಾಡಿದ್ದಾರೆ. ತಾವು ಸಾಧನೆ ಮಾಡಿದವರು ತುಂಬ ಜನ ತಗೊಂಡಿದ್ದೀರಾ, ಜಾಸ್ತಿ ಅವರು ಓದಲ್ಲ, ತುಂಬ ಜನ ಜಾಸ್ತಿ ಓದಲ್ಲ. ನಮ್ಮ ಮ್ಯಾಂಗ್ಳೂರದಲ್ಲಿ ತುಂಬ ಹೋಟೆಲ್ಸ್ ಎಲ್ಲ ಇದೆ, ಆಲ್ ಓವರ್ ವರ್ಲ್ಡ್ನಲ್ಲಿ ತಾವೇ ಹೋಟೆಲ್ ರನ್ ಮಾಡುವರು, ದೊಡ್ಡ ತಾವೆಲ್ಲ ಉದ್ಯಮಿಗಳು. ಅವರಲ್ಲಿ ಹೋಗಿ ಏನಪ್ಪ ಓದಿದ್ದೀರಾ, 3ನೇ ಕ್ಲಾಸು 5ನೇ ಕ್ಲಾಸು. ಬಾಂಬೆದಲ್ಲಿ ನಾನು ತಟ್ಟೆ ತೊಳಲಿಕ್ಕೆ ಹೋಗಿದ್ದೀನಿ, ಕಾರ್ಕಳ ನನ್ನ ಊರು, ಪುತ್ತೂರು ನನ್ನ ಊರು, ಬೆಳ್ತಂಗಡಿ ನನ್ನ ಊರು. ಅಲ್ಲಿ ಹೋಗಿ ತಟ್ಟೆ ತೊಳೆಯುವಾಗ ನನಗೊಂದು ಐಡಿಯಾ ಬಂದಿತ್ತು, ಆಮೇಲೆ 1 ಹೋಟೆಲ್ ಶುರು ಮಾಡಿದ್ದೀನಿ, ಇವತ್ತು ನಾನು 50 ಹೋಟೆಲ್ ಇಟ್ಕೊಂಡಿದ್ದೀನಿ, 100 ಹೋಟೆಲ್ ಇಟ್ಕೊಂಡಿದ್ದೀನಿ. ಯಾಕೆನಾ ಅವರೆಲ್ಲರೂ ಕೂಡ ಸತ್ಯ ಬೇಗ ಅರ್ಥ ಮಾಡಿಕೊಂಡಿದ್ದಾರೆ. ಸೊ ಅದಕ್ಕೆ ತಾವು ಫಸ್ಟ್ ಹೇಳುವುದು ವಿದ್ಯೆ ಅಂತ ಹೇಳ್ತೀವಿ, ಎಜುಕೇಷನ್. ಸೊ ದಯವಿಟ್ಟು ನಮ್ಮ ಕೃಷ್ಣಮೂರ್ತಿ ಸಾಹೇಬರು ಹೇಳುವಾಗ ಎಜುಕೇಷನ್ ಎಲ್ಲರೂ ತಗೊಳ್ಬೇಕು, ಬಟ್ ಮೇಕ್ ಶ್ಯೂರ್ ಅದು ಅರ್ಥಪೂರ್ಣವಾಗಿ ಆ ಎಜುಕೇಷನ್ ಇರಬೇಕು. ಸುಮ್ಮನೆ ಜಸ್ಟ್ ಫಾರ್ ದ ಸೇಕ್ ಆಫ್ ಟೇಕಿಂಗ್ ಎಜುಕೇಷನಲ್ಲಿ ಯಾರಿಗೂ ಪ್ರಯೋಜನ ಇಲ್ಲ. ಸೊ ದಯವಿಟ್ಟು ನಾವು ಎಲ್ಲರೂ ಕೂಡ ತಪ್ಪು ಕಲ್ಪನೆಯಿಂದ ಔಟ್ಸೈಡ್ ಬರಬೇಕು, ಒಳ್ಳೆ ಕಾಲೇಜಿನಲ್ಲಿ ಓದುವುದು, ಒಳ್ಳೆ ಡಿಗ್ರಿ ಮಾಡುವುದು. ನಾವು ದೊಡ್ಡವರಾಗಿ ಲೈಫ್ನಲ್ಲಿ ಬರ್ತೀವಿ, ದೊಡ್ಡವರಾಗಿ ಬರುವುದು ತಮಗೆ ಮಾತ್ರ, ಬೇರೆ ಯಾರಿಗೂ ತಮ್ಮ ದೊಡ್ಡದನದಲ್ಲಿ ಪ್ರಯೋಜನ ಇಲ್ಲ. ನಾವು ಮಾಡುವ ದುಡ್ಡಿನಲ್ಲಿ, ನಾವು ಇನ್ಫೋಸಿಸ್ನಲ್ಲಿ ಕೂತ್ಕೊಂಡು ಸಂಪಾದನೆ ಮಾಡುವುದರಲ್ಲಿ, ನಾನು 2 ಕಾರ್ ತಗೊಳ್ಳುವುದರಲ್ಲಿ, ನಾನು ದೊಡ್ಡ ಫ್ಲ್ಯಾಟ್ ತಗೊಳ್ಳುವುದರಲ್ಲಿ ಯಾರಿಗೂ ಏನು ಪ್ರಯೋಜನ? ತಂದೆ ತಾಯಿಗೆ ಪ್ರಯೋಜನ ಆಯಿತು, ಅದು ನಾವು ದೊಡ್ಡವರಾದ ಮೇಲೆ ತಂದೆ ತಾಯಿ ಬಿಟ್ಟು ಹೋಗ್ತೀವಿ, ಊರು ಬಿಟ್ಟು ಕರ್ಕೊಂಡು ಹೋಗಲ್ಲ. ವರ್ಷಕ್ಕೆ 2 ಟೈಮ್ ನಮ್ಮ ಊರಿನಲ್ಲಿ ಭೂತಕೋಲ ಆಗುವಾಗಲೋ, ನಮ್ಮ ಊರಿನಲ್ಲಿ ದೇವರಿಗೆ ನಾವು ಒಂದು ಫಂಕ್ಷನ್ ಮಾಡುವಾಗಲೋ ಅಲ್ಲಿರಿಂದ ಒಳ್ಳೆ ಒಂದು ಬಟ್ಟೆ ಹಾಕ್ಕೊಂಡು ಇಲ್ಲಿ ಬರ್ತೀವಿ. ಬೆಂಗಳೂರದಲ್ಲಿ ಇದ್ದೀನಿ, ಬಾಂಬೆದಲ್ಲಿ ಇದ್ದೀನಿ, ನಾನು ದೊಡ್ಡ ಮನುಷ್ಯ, ನಾನು ಮಿಡಲ್ ಈಸ್ಟ್ನಲ್ಲಿ ಇದ್ದೀನಿ, ಅಲ್ಲಿ ಇದ್ದೀನಿ. ಬಟ್ ಅದರಲ್ಲಿ ಯಾರಿಗೇನು ಪ್ರಯೋಜನ? ಸೊ ದಯವಿಟ್ಟು ಎಜುಕೇಷನ್ ಇನ್ನೊಂದೊಬ್ಬರಿಗೂ ಉಪಯೋಗ ಆಗಬೇಕು, ಪ್ರಯೋಜನವಾಗಬೇಕು. ದಯವಿಟ್ಟು ಇದು ನಾವು ಮಕ್ಕಳಿಗೆ ಫಸ್ಟು ಕಲಿಸ್ಬೇಕು. ರಜಾ, ನೀವೇನು ಓದ್ತೀರೋ ವಾಪಸ್ ನಮಗೆ ಕೊಡಿ. ಸೊಸೈಟಿ ನಿಮಗೆ ಕಷ್ಟಪಟ್ಟು ಒಂದು ಕಾಲೇಜ್ ಕಟ್ಟಿ ನಿಮಗೆ ಎಜುಕೇಷನ್ ಕೊಡ್ತಾ ಇದೆ. ನೀವು ಬಂದು ಗೌರ್ಮೆಂಟ್ ಆಫೀಸರಾಗಿ ಬಂದು ನಮಗೆ ಒಳ್ಳೇದು ಮಾಡಿ ತೊಂದರೆವಿಲ್ಲ, ಪತ್ರಿಕಾಕರ್ತರಾಗಿ ಕೂತ್ಕೊಂಡು ಒಳ್ಳೆ ಆರ್ಟಿಕಲ್ ಬರಿ, ಅದರಲ್ಲಿ ಸಮಾಜ ಬದಲಾವಣೆ ಆಗಿತ್ತು, ತೊಂದರೆವಿಲ್ಲ. ಒಳ್ಳೆ ಒಂದು ಬಿಸ್ನೆಸ್ ಮ್ಯಾನ್ ಆಗಿ ಒಳ್ಳೇದು ಮಾಡಿ ತೊಂದರೆವಿಲ್ಲ. ಬಟ್ ಆ ಥರ ತಾವು ಹೇಳಿಕೊಟ್ಟು ಎಜುಕೇಷನ್ ಮಾಡಬೇಕು, ಅದು ಭಾಳ ಇಂಪಾರ್ಟೆಂಟ್.